ಯಾರು ನೀನು? ಓಹೋ, ನೀನ ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್. ಎಸ್, ಯು ಆರ್ ರೈಟ್. ನಾನೇ ನಿಮ್ ಫ್ಯಾಕ್ಟರಿ ಮ್ಯಾನೇಜರ್. ಯಾಕೆ ಭಯನಾ? ಭಯ? ನನಗೆ ಯಾವ ತರನು ಭಯ ಇಲ್ಲ. ಅಂದ ಹಾಗೆ ಈ ಕಾಡಿನಲ್ಲಿ ನೀನೇಕೆ ಕಾಲಿಟ್ಟೋ ಕತ್ತೆ? ಸುವರ್ಣ, ಕಾಮದ ಹಸುವಿನಿಂದ ಕನಿಮರಿಸುವ ಈ ರೌಡಿ ರಾಜನಿಗೆ ನೀನು ಪ್ರೇಮ ಲೋಕ ತೋರಿಸಬಹುದೆಂದು ಈ ಕಾಡಿಗೆ ಕಾಲಿಟ್ಟೆ. ಎಲ್ಲೋ ರಾಸ್ಕಲ್, ನೋಡು, ನಿಮ್ಮಂತ ಕಾಮುಕರಿಗೆ ನನ್ನ ಪ್ರೇಮ ಲೋಕ ತೋರಿಸಲು ನಾನೇನು ಮಾನಗೆಟ್ಟ ಹೆಣ್ಣು ನಾನಲ್ಲ. ಈ ಊರಿನ ಹಾಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ಇದ್ದೀನಿ. ಚೆನ್ನಾಗಿ ತಿಳಿದು ಮಾತನಾಡು. ತಿಳಿದುಕೊಂಡು ಮಾತನಾಡು. ತಿಳಿದುಕೊಂಡು ಮಾತನಾಡು. ಏನೇ ಸುವರ್ಣ, ತಿಳಿದುಕೊಂಡು ಮಾತನಾಡೋದು ಏನಿದೆ? ಹರಿ ಎಂಬ ನಿನ್ನ ಹಾಲಿನ ನೊರೆ ಉಕ್ಕಿ ಬೀಳುತ್ತಿದೆ. ನೆಕ್ಕಿ ತೀರಿಸಿಕೊಳ್ಳಬೇಕೆಂಬುದೇ ಈ ರೌಡಿ ರಾಜನ ಹಠ. ಹಠಕ್ಕೆ ಬಿದ್ದು ಘಟವನ್ನು ಕಳೆದುಕೊಳ್ಳಬೇಡ ರೌಡಿ ರಾಜ್. ಆ ಅಧಿಕಾರ ಇರುವುದು ನನಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ. ಆದರೆ ಉಕ್ಕಿ ಬೀಳುವ ನನ್ನ ಹಾಲಿನಲ್ಲಿ 108 ನೆಕ್ಕಿ ನೋಡಿದರೆ ಬೆಕ್ಕಿನಂತೆ ಬಾಯಿ ಸುಟ್ಟುಕೊಂಡು ಸತ್ತು ಹೋಗಬೇಕಾದರೆ ಬಲು ಎಚ್ಚರ. ನನಗೆ ಎಚ್ಚರ ಎಂದು ಹೇಳುವ ಹುಚ್ಚು ಎಣ್ಣೆ. ಸೈಲೆಂಟ್ ಆಗಿ ಸೆರಗು ಹಾಸಿದರೆ ಸರಿ, ಇರದಿದ್ದರೆ ನಿನ್ನ ಶೀಲಹರಣ. ಹೆಲೋ ಲೋಪರ್, ಹೆಣ್ಣಿನ ಶೀಲಕ್ಕೆ ಕೈ ಹಾಕಲು ಬಂದಿದ್ದೆ ನಿಜವಾದ್ರೆ ನನ್ನ ಕಾಲಿರುವ ಚಪ್ಪಲಿ ಕೈಯಾಗ ಬರ್ತಾ ಬಲ ಜೋಕೆ ಜೋಕೆ. ನನಗೆ ಜೋಕೆ ಎಂದು ಹೇಳುವ ಜಿಂಕೆ ಮರಿ. ನೀನು ಚಪ್ಪಲಿ ಎತ್ತಿದರೆ ನಾನು ಇದೇ ಬೋಟ್ಗಲ್ಲಿಂದ ಒದ್ದು ದರದರನೆ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ನಾನು ಸಂಭೋಗ ಮಾಡಿ. ನನ್ನ ಹೆಸರು ಅಂಡರ್ವಾರ್ಡ್ ಡಾನ್ ರೌಡಿ ರಜನೆ ಅಲ್ಲ. ಎಲ್ಲೋ ಕಾಮುಕ ಪಶುವೆ, ಹೆಣ್ಣಿಗಾಗಿ ಮಣ್ಣು ತಿಂದವರು ಎಷ್ಟು ಜನರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ ಈ ಭೂಮಿಯಲ್ಲಿ. ಅಂದಾಗೆ ನನ್ನ ಮೇಲೆ ಕೈ ಹಾಕಲು ಬಂದಿದ್ದೆ, ಆದ್ರೆ ನಿನ್ನನ್ನು ಸುಟ್ಟು ಹಾಕುವ ಒಬ್ಬ ಸೂರ ಬಂದೇ ಬರ್ತಾನೆ, ನೆನಪಿರ್ಲಿ. ಸಕ್ಕಿನ ಸುವರ್ಣ, ಈ ಧರೆಯಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಸೂರ ಅವನೇ ಅವನ. ಒಂದು ವೇಳೆ ಬಂದಿದ್ದೇ ಆದರೆ ಅವನ ಜುಟ್ಟವನ್ನು ಹಿಡಿದು ಕೆಟ್ಟ ಶರೀರವನ್ನು ಮೆಟ್ಟಿ ಸೀಳಿ ಅನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು. ಬಾರೇ ಬಾ. ಕೈ ಬಿಡಲು ಮಂಕೆ. ಹೆಣ್ಣಿನ ಶೀಲಕ್ಕೆ ಕೈ ಹಾಕಲು ಬಂದ ಸತ್ತು ಹೋದ ಆ ಕೆಟ್ಟ ಭಸ್ಮಾಸುರ ತನ್ನ ಹಸ್ತದಿಂದ ತಾನೇ ಸತ್ತು ಹೋದ. ಅಂದಾಗ ದ್ರೌಪದಿ ಮೇಲೆ ಮನಸ್ಸು ಮಾಡಿದ ಆ ಕಿಚುಕ ಭೀಮನ ಕೈಯಲ್ಲಿ ತಾನೇ ಸತ್ತು ಹೋದ. ಅದರಂತೆ ನೀನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಗುಂಡನಾಗಿ ಮೆರೆಯುವ ನನ್ನ ಕೈಯಲ್ಲಿ ನಿನ್ನ ರುಂಡ ಹಾರಿಸುತ್ತಾನೆ ಬಲು ಎಚ್ಚರ. ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ಅವನ್ ಯಾವನೋ ಗುಂಡ, ಪೋಲಿಯ ಗುಂಡ. ಈ ಗುಂಡ ರಾಜ್ಯದಲ್ಲಿ ನಾನೇ ಗುಂಡ ಆಗಿರುವಾಗ ಅವನ ರುಂಡ ತೆಗೆದು ನಿನ್ನ ಗಂಡ ನಾನಾಗುವೆ. ನೀನು ಎಚ್ಚರ. ಎಲ್ಲೋ ಕಾಮುಕ, ಆದ್ರೆ ನಿನ್ನಂತ ಗುಂಡಗಳಿಗೆ ಗಂಡನಾಗಿ ಮಾಡಿಕೊಳ್ಳಲು ನಾನೇನು ಗತಿಗೆಟ್ಟ ಹೆಣ್ಣಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟು ಹೋಗು ಇಲ್ಲಿಂದ. ಹೊರಟು ಹೋಗಲು ಬಂದಲ್ಲ ಸುವರ್ಣ, ನಿನ್ನನ್ನು ಹೊತ್ತುಕೊಂಡು ಹೋಗಕ್ಕಾಗಿ ಬಂದರೆ ಈ ರೌಡಿ. ಈ ನಿನ್ನ ಸೌಂದರ್ಯವನ್ನು ಮೆಚ್ಚಿ, ಇದೇ ಈ ನಿನ್ನ ಕೆಂಪಾದ ಕೆಣ್ಣನ್ನು ಕಚ್ಚಿ, ಈ ನಿನ್ನ ಸೀರೆಯನ್ನು ಬಿಚ್ಚಿ
ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚಿ ಮುಗಿಯಿತು ನಿನ್ನ ಶೀಲದ ಕತೆ. ಕೈ ಬಿಡಲ ಹಲಗಾಡನ ಮಗನೇ, ಒಂಟಿ ಹೆಣ್ಣೊಂದಿಗೆ ಕಾಮದ ಗಂಟೆ ಬಾರದು ನಾಚಿಕೆವಾಗುದ್ರೆ ನಿನ್ನ ಹೇಸು ಚಲ್ಮಕ್ಕೆ. ಲೇಖದಿಂದ ನನ್ನ ಕಾಮದ ಕಾರ್ಯಕ್ಕೆ ಅಡ್ಡಿಯಾಗಿ ನಿಂತರೆ ನಿನ್ನ ದೇಹ ಚಿತ್ರವಾಗಿ ಬೀಳೋದು ಮಗನ, ಚಿತ್ರವಾಗಿ ಬೀಳ್ಬೋದು. ಅದು ನಿನ್ನಂತ ಏಡಿ ಕೈಯಿಂದ ನನ್ನ ಹೆಣ. ಈಗ ಜನರು ಗರ್ಜಿಸಿ ಕಂಡು ಗಡಲಿ ಎತ್ತಿದರೆ ನಿನ್ನ ಹೆಣ ಬೀಳುವುದು ಎಚ್ಚರ. ಎಚ್ಚರ. ಅದು ನನ್ನಂತ ಶ್ರೀಮಂತನಿಗೆ ಎಚ್ಚರ. ಲೇಖಮಂಗಿ, ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಇಷ್ಟು ಸೊಕ್ಕಿರ್ಬೇಕಾದ್ರೆ ಈ ರೈತನ ರಾಜ್ಯದಲ್ಲಿ ನಾನೇ ದೊರೆಯಾಗಿರುವಾಗ ನನಗೆಷ್ಟು ಸೊಕ್ಕಿರಬಾರದು. ಸಕ್ಕು ತುಂಬಿದ ಸೌಕಾರ ಕೂಲಿ ಕೆಲಸದವರಿಗೆ ಕುಬೇರ ಅಂತ ಕರೀತಾರೆ. ನಿನ್ನಂತ ಕೆಟ್ಟ ಕೆಲಸ ಮಾಡುವವರಿಗೆ ಕತ್ರಿನಾಯಿ ಎಂದು ಕರೀತಾರೆ. ಇದನ್ನು ಅರೆದುಕೊಂಡು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಲ್ಲ ಗಜೇಂದ್ರ, ಹೊರಟು ಹೋಗಲು ನಾನೇನು ಹೇಳಿಯಲ್ಲ. ಅಂಡರ್ ವರ್ಲ್ಡ್ ಡಾನ್ ರೌಡಿ, ಸುಮ್ಮನೆ ಇಲ್ಲಿಂದ ನೀನು ಹೊರಟೋಗಲೇ ಸಂಡ. ಲೇ ರಾಜ, ಚಂಡನಂತ ಬಗಳಿದರೆ ಇದೇ ಕೊಟ್ಟಿಯಿಂದ ನಿನ್ನ ಕಂಡಲ್ಲೇ ಕತ್ತರಿಸಿ ನಿನ್ನ ಮಾಂಸವನ್ನು ನರಿ ನಾಯಿಗಳಿಗೆ ಹಂಚಿಬಿಟ್ಟ ಮಗನೇ. ಹುಷಾರ್. ಲೇ ಗಜೇಂದ್ರ, ನನ್ನ ಗಂಡು ಗಡಲಿಗೆ ಚಂಡನಂತೆ ಓಡಿ ಹೋಗುತ್ತೆ ಅಂತ ತಿಳ್ಕೊಂಡೆ.